ಮತ್ತೊಂದು ಅವತ್ತಿ ನಿಮ್ಮನ್ನ ಸವಿನುಡಿಗೆ ನಾನು ಸ್ವಾಗತಿಸ್ತೇನೆ. ಇವತ್ತು ನಾವು ಕೋಪದ್ರ ಬಗ್ಗೆ ಮಾತಾಡಲಿಕ್ಕಿದ್ದೀವಿ. ಆಂಗರ್ ಇಸ್ ಒನ್ ಲೆಟರ್ ಶಾರ್ಟ್ ಆಫ್ ಡೇಂಜರ್. ಈ ಕೋಪ ಎಂಬುದು ಒಂದೇ ಒಂದು ಅಕ್ಷರ ಆಪತ್ತುಗೆ ದೂರವಾಗಿದೆಯಂತೆ. ಸೊ ನನ್ನ ಪ್ರೀತಿಯ ಒಂದು ಆಲೋಚನೆ ಏನಂದರೆ, ಆಂಗರ್ ಈಸ್ ಯುವರ್ ಬಿಗ್ಗೆಸ್ಟ್ ಎನಿಮಿ. ಕೋಪ ಎಂಬುದು ತುಂಬ ನಮಗೆ ವಿರುದ್ಧವಾದಂಥ ಒಂದು ಶತ್ರುವಾಗಿ ಕೂಡ ಇರ್ತಾರೆ. ಆದ್ದರಿಂದ ನೀವು ಕೋಪ ಪಡುವಾಗ ನೀವು ಯಾರನ್ನು ಬದಲಾಯಿಸಲಿಕ್ಕೆ ಪ್ರಯತ್ನ ಮಾಡ್ತೀರೋ ಅವ್ರು ಬದಲಾಗಲಿಲ್ಲ ಅಂದರೆ ನಿಮ್ಮ ಕೋಪವಿನ್ನೂ ಹೆಚ್ಚಾಗುತ್ತೆ. ಆದ್ದರಿಂದ ಅಂಥ ವ್ಯಕ್ತಿಗಳ ವಿಷಯದಲ್ಲಿ ನಾವು ಯಾಕೆ ಕೋಪ ಪಡುವುದು? ಒಂದು ವೇಳೆ ನನ್ನ ಕೋಪವು ಯಾವುದನ್ನು ಸಾಧಿಸಲಿಕ್ಕೆ ಆಗಲಿಲ್ಲ ಅಂದಾಗ ಕೋಪವು ನನ್ನನ್ನು ನಾಶಪಡಿಸ್ತದೆ. ಆದ್ದರಿಂದ ನೀನು ಕೋಪಪಟ್ಟರೂ ಪಾಪ ಮಾಡದ ಹಾಗೆ ನಿನ್ನನ್ನು ನೋಡಿಕೋ ಎಂದು ದೇವರ ನುಡಿ. ಸವಿನುಡಿ ಅಂದರೆ ಕೋಪಪಟ್ಟರನ್ನು ನೀನು ಪಾಪ ಮಾಡಬೇಡ. ಒಂದು ನಿಮಿಷದ ಕೋಪ ಎಷ್ಟೋ ಜನರನ್ನು ನಾಶ ಮಾಡಿದೆ. ಆದ್ದರಿಂದ ಈ ಕೋಪವನ್ನು ನಾವು ಆಳ್ವಿಕೆ ಮಾಡುವುದಕ್ಕೆ, ಅದರ ಮೇಲೆ ಅಧಿಕಾರ ಚಲಿಸುವುದಕ್ಕೆ ನಾವು ಕಲಿಯೋಣ. ಯಾಕೆಂದರೆ ಕೋಪವು ಎಂಬುದು ನಮ್ಮನ್ನು ಅಗಾಧ ಪಾತಾಳಕ್ಕೆ ಹುಕ್ಕುತ್ತದೆ. ಆದ್ದರಿಂದ ನಾವು ಕೋಪ ಪಡದೆ ಸಾಧ್ಯವಾದರೆ ಎಲ್ಲರೊಟ್ಟಿಗೂ ನಾವು ಸಂಪೂರ್ಣ ಸಮಾಧಾನದಿಂದ ಇರೋಣ.